ತನ್ನಃ ಶುಶ್ರೂಷಮಾಣಾನಾಂ ಅರ್ಹಸ್ಯಂಗಾನುವರ್ಣಿತುಂ ಯಸ್ಯಾವತಾರೋ ಭೂತಾನಾಂ ಕ್ಷೇಮಾಯ ವಿಭವಾಯ ಚ. ಆದ್ದರಿಂದ ಅತ್ಯಂತ ಶ್ರೋತವ್ಯವಾದ ಸಂಗತಿಯನ್ನು ಹೇಳಬೇಕು. ಅದು ಯಾವುದು ಅಂತೂ ನಮಗೆ ಗೊತ್ತಿದೆ. ಯಾವುದು ಜೀವನದಲ್ಲಿ ಕೇಳಬೇಕಾದ ಅತ್ಯಂತ ಮುಖ್ಯವಾದ ಸಂಗತಿ ಅಂದರೆ ಭಗವಂತನ ಅವತಾರದ ಮಹಿಮೆಗಳು. ಭಗವಂತನ ಅವತಾರದ ಮಹಿಮೆಗಳನ್ನು ಹೇಳತಕ್ಕಂಥ ಯಾವುದಾದರೂ ಒಂದು ಉದ್ಗ್ರಂಥವನ್ನು ನಮಗೆ ಹೇಳು. ಅದು ಒಂದೇ ಭಗವಂತನ ಚರಿತ್ರೆಯ ಶ್ರವಣ ಒಂದೇ ಕ್ಷೇಮಾಯಚ ವಿಭವಾಯಚ. ಅದು ನಮಗೆ ಇಹದಲ್ಲೂ ಕ್ಷೇಮವನ್ನು ಕೊಡ್ತಕ್ಕಂಥದ್ದು ಮತ್ತು ವಿಭವ ಅಂತಂದರೆ ವಿಶಿಷ್ಟವಾದ ಸ್ಥಿತಿ, ಮೋಕ್ಷವನ್ನು ಕೊಡ್ತಕ್ಕಂಥದ್ದು. ಇಹಪರಗಳಲ್ಲಿ ನಮಗೆ ಮಂಗಲವನ್ನು ಉಂಟು ಮಾಡತಕ್ಕಂಥ ಏಕಮಾತ್ರ ಸಂಗತಿ ಅಂತಂದರೆ ಭಗವಂತನ ಬಗೆಗಿನ ಅರಿವು. ಉಳಿದ ಅರಿವುಗಳೆಲ್ಲ ಅವು ವಿದ್ಯೆಗಳಲ್ಲ, ಅವಿದ್ಯೆಗಳು. ಅದನ್ನು ತಿಳ್ಕೊಂಡದ್ದು ಆಯಿತು, ತಿಳ್ಕೊಂಡದ್ದು ಎಷ್ಟು ತಿಳ್ಕೊಂಡ್ರೂ ಅದನ್ನೇನು ಉಪಯೋಗ ಇಲ್ಲ. ನಮಗೆ ತಿಳ್ಕೊಳ್ಬೇಕಾಗಿರತಕ್ಕಂಥದ್ದು ವಿದ್ಯೆ. ಆದ್ದರಿಂದ ನಮಗೆ ಭಗವತ್ ಮಹಿಮೆಯನ್ನು ಹೇಳತಕ್ಕಂಥ, ಬದುಕಿನ ಎಲ್ಲ ಮಂಗಲಗಳಿಗೆ ನೆಲೆಯಾಗಿರತಕ್ಕಂಥ ಅಂಥ ಒಂದು ವಿಶಿಷ್ಟವಾಗಿರತಕ್ಕಂಥ ಚರಿತ್ರೆಯನ್ನು, ಭಗವಂತನ ಮಹಿಮೆಯ ಚರಿತ್ರೆಯನ್ನು ನಮಗೆ ಬಿತ್ತರಿಸಿ ಹೇಳು ಅಂತ ಇಷ್ಟು ನೈಮಿಷಾರಣ್ಯದಲ್ಲಿ ಶೌನಕಾದಿ ಮುನಿಗಳು ಉಗ್ರಶ್ರವಸ್ಸಿನ ಹತ್ರ ಪ್ರಾರ್ಥಿಸಿಕೊಂಡದ್ದು. ಇದನ್ನು ಕೇಳಿ ತುಂಬ ಖುಷಿಪಟ್ಟ ಉಗ್ರಶ್ರವಸ್ಸು. ಯಾಕೆಂದರೆ ತಿಳ್ಕೊಂಡವರಿಗೊಂದು ಸಂಕಟ ಇರುತ್ತೆ, ಅದು ಒಳಗಿರುತ್ತಲ್ಲ, ಅದು ಒಂಥರ ಗರ್ಭಿಣಿಯ ವೇದನೆ, 9 ತಿಂಗಳು ತುಂಬಿದ ಗರ್ಭಿಣಿಯ ವೇದನೆ. ಅದು ಹೊರಗೆ ಬರಬೇಕು ಅನ್ನೋ ಆಸೆ ಇರುತ್ತೆ, ಪ್ರಸವ ವೇದನೆ. ಅದು ಕೇಳುವವರಿಲ್ಲ ಅಂತ ಒದ್ದಾಡ್ತಾ ಇರ್ತಾರೆ. ಆದ್ದರಿಂದ ಕೇಳುವವರು ಸಿಕ್ಕಿದ್ರು ಅಂತ ಮಹಾ ಸಂತೋಷಪಟ್ಟು ಆ ಉಗ್ರಶ್ರವಸ್ಸು ಅವರನ್ನು ಪ್ರಶಂಸೆ ಮಾಡ್ತಾರೆ. ಮುನಯಃ.